वेलकम बैक ಕೆಲವೇ ಕ್ಷಣದಲ್ಲಿ ಗಂಧದ ಗುಡಿ ಟ್ರೇಲರ್ ರಿಲೀಸ್ ಆಗಿರುವಂತದ್ದು ಪುನೀತ್ ರಾಜಕುಮಾರ್ ಅವರ ಕನಸಿನ ಪ್ರಾಜೆಕ್ಟ್ ಆಗಿತ್ತು ಗಂಧದ ಗುಡಿ ಆ ಟ್ರೇಲರ್ ರಿಲೀಸ್ ಆಗುತ್ತೆ ಈ ಸಂದರ್ಭದಲ್ಲಿ ನರ್ತಕಿ ಥಿಯೇಟರ್ ಗೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಆಗಮಿಸಿದ್ದಾರೆ ರಾಘವೇಂದ್ರ ರಾಜಕುಮಾರ್ ಅವರು ಕೂಡ ಬಂದಿರುವಂತದ್ದು ಪುನೀತ್ ರಾಜಕುಮಾರ್ ಅವರ ಅಪಾರ ಅಭಿಮಾನಿ ಬಳಗ ಬಂದಿದೆ ಈಗ ರಾಜಕುಮಾರ್ ಕುಟುಂಬದವರು ಬಂದಿದ್ದಾರೆ ಈ ಒಂದು ಟ್ರೇಲರ್ ರಿಲೀಸ್ ನ ಸಂದರ್ಭದಲ್ಲಿ ಒಂದು ಅದ್ಭುತ ಕ್ಷಣಕ್ಕೆ ಕ್ಷಣಗಣನೆ ಪ್ರಾರಂಭವಾಗ್ತಾಯಿದೆ ಅಂತ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಟ್ವೀಟ್ ಅನ್ನು ಮಾಡಿದ್ರು ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹೇಳಿದ್ರು ಏಕೆಂದರೆ ಪುನೀತ್ ರಾಜಕುಮಾರ್ ಅವರನ್ನ ಒಂದು ಲಾಸ್ಟ್ ಟೈಮ್ ನಾವು ನೋಡ್ತಾ ಇದ್ದೀವಿ ಅವರು ಅಭಿನಯಿಸಿರುವಂಥದ್ದು ಅನುಭವಿಸಿರುವಂಥ ಒಂದು ಡಾಕ್ಯುಮೆಂಟ್ರಿ ಇದು 90 ನಿಮಿಷಗಳ ಕಾಲ ಇರುವಂಥದ್ದು ಕನಸಿತ್ತು ಪುನೀತ್ ರಾಜಕುಮಾರ್ ಅವರಿಗೆ ಕನ್ನಡ ರಾಜ್ಯೋತ್ಸವದ ಸಂದ ಇವರು ಬರಿ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡ್ತಾರೆ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಸರ್ಬದಲ್ಲಿ ಕನ್ನಡಿಗರಿಗೆ ಇದನ್ನ ಗಿಫ್ಟ್ ಆಗಿ ಕೊಡಬೇಕು ಅನ್ನುವಂತ ಕನಸನ್ನ ಇಟ್ಕೊಂಡಿದ್ರು ಪುನೀತ್ ರಾಜಕುಮಾರ್ ಗಂಧದ ಗುಡಿ ಚಿತ್ರಕ್ಕಾಗಿ ಪುನೀತ್ ರಾಜಕುಮಾರ್ ಅವರು ಕಾಡು ಮೇಡನ್ನ ಸುತ್ತಿದ್ರು ಕರ್ನಾಟಕ ರಾಜ್ಯದ ವನ್ಯ ಸಂಪತ್ತು ಸಮುದ್ರ ಜೀವಿಗಳ ಕುರಿತಾದಂತ ಸಾಕ್ಷ್ಯ ಚಿತ್ರವನ್ನ ಮಾಡಿದಂತದ್ದು ಸ್ಕೂಬಾ ಡೈವಿಂಗ್ ಎಲ್ಲ ಮಾಡಿದ್ರು ಪುನೀತ್ ರಾಜಕುಮಾರ್ ಅವರು ಆ ಟೀಸರ್ ಕೂಡ ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್ ಅನ್ನು ಪಡ್ಕೊಂಡಿತ್ತು ಸ್ವತಃ ಮುಖ್ಯಮಂತ್ರಿಗಳಾಗಿರ್ಬೋದು ರಾಜಮೌಳಿ ನಿರ್ದೇಶಕರು ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಇದು ಅಂತ ಆ ಒಂದು ಡಾಕ್ಯುಮೆಂಟರಿ ಯಾವ ರೀತಿಯಾಗಿ ಇರ್ಬೋದು ಅನ್ನುವಂಥ ಒಂದು ಊಹೆ ಅಚ್ಚರಿ ಕುತೂಹಲ ಎಲ್ಲವೂ ಕೂಡ ಅಭಿಮಾನಿಗಳಲ್ಲಿ ಇತ್ತು ಅದರ ಜೊತೆಗೆ ಮೇಯ್ನ್ ಆಗಿ ಇದ್ದಿದ್ದಂಥದ್ದು ಅಂದರೆ ಅದು ಹೇಗಾದರೂ ಇರಲಿ ಆದರೆ ಪುನೀತ್ ರಾಜಕುಮಾರ್ ಅವರನ್ನ ಇನ್ನೊಮ್ಮೆ ಕೊನೆದಾಗಿ ಅವರು ಅನುಭವಿಸಿರುವಂಥ ಚಿತ್ರವನ್ನು ನೋಡಬೇಕು ಅನ್ನುವಂಥ ಕಾತುರ ಇದೆ ಇದು ರಿಲೀಸ್ ಆದ ನಂತರ ಇನ್ನು ಪುನೀತ್ ರಾಜಕುಮಾರ್ ಅವರು ನಟಿಸಿದಂಥ ಎಲ್ಲ ಸಿನಿಮಾಗಳು ಕೂಡ ಇಲ್ಲಿ ಅಂತ್ಯವಾದಂತಾಗುತ್ತೆ ಇದೊಂದು ಮಾತ್ರ ಬಾಕಿ ಇತ್ತು ಆ ಲಕ್ಕಿ ಮ್ಯಾನ್ ರಿಲೀಸ್ ಆಯಿತು ಅದಕ್ಕೂ ಮುಂಚೆ ಜೇಮ್ಸು ಇದೆಲ್ಲವೂ ಕೂಡ ಆದ ನಂತರ ಕೊನೆದಾಗಿದ್ದಿದ್ದೇ ಗಂಧದ ಗುಡಿ ಚಿತ್ರ ಇಲ್ಲಿ ಒಂದು ಕಡೆ ಖುಷಿ ಮತ್ತು ಒಂದು ಕಡೆ ನೋವು ಅಭಿಮಾನಿಗಳಿಗೆ ಭಾವನಾತ್ಮಕ ಗಂಧದ ಗುಡಿ ಇದು ಆ ಖುಷಿ ಮತ್ತೆ ಅಳು ಎರಡರಲ್ಲೂ ಕೂಡ ನೋಡಬೇಕಾಗಿರುವಂಥ ಸ್ಥಿತಿ ಇದೆ ಅಭಿಮಾನಿಗಳಿಗೆ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬಂದಿದ್ದಾರೆ ನರ್ತಕಿ ಥಿಯೇಟರ್ ಮುಂಭಾಗ ಅಕ್ಟೋಬರ್ 28ಕ್ಕೆ ಈ ಚಿತ್ರ ರಿಲೀಸ್ ಆಗಲಿದೆ 29ನೇ ತಾರೀಕು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಪುನೀತ್ ರಾಜಕುಮಾರ್ ಅವರು ನಮ್ಮನ್ನು ಬಿಟ್ಟೋಗಿ 1 ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಇದು ರಿಲೀಸ್ ಆಗುತ್ತೆ